ಮಕ್ಕಳಿಗೆ ತುಂಬ ಕೆಮ್ಮಾದಾಗ ಈ ಥರ ಒಂದು ಸತಿ ಟ್ರೈ ಮಾಡಿ. ನಾನಿಲ್ಲಿ ದೊಡ್ಡ ಪತ್ರೆ, ವೀಳ್ಯದೆಲೆ, ತುಳಸಿ, ಮೆಣಸು ಮತ್ತು ಶುಂಠಿ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ತೊಗೊಳ್ಳಿ. ಮತ್ತು ಅದನ್ನೆಲ್ಲ ಸ್ವಲ್ಪ ಬೆಚ್ಚಗೆ ಮಾಡಬೇಕು. ಬೆಚ್ಚಗೆ ಮಾಡಾದಮೇಲೆ ಚೆನ್ನಾಗಿ ಕುಟ್ಟಿ ರಸ ತೆಗಿಬೇಕು. ರಸ ತೆಗೆದಾದ್ಮೇಲೆ ನಿಮಗೆ ಬೇಕಂದರೆ ಜೇನುತುಪ್ಪ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಮತ್ತು ನಾನು ಹಾಗೆ ಕೊಡ್ತಾಯಿದ್ದೀನಿ ಜೇನುತುಪ್ಪ, ಯಾಕಂದರೆ ದೊಡ್ಡ ಪತ್ರೆನೂ ಹೀಟ್ ಇರುತ್ತೆ, ಜೇನುತುಪ್ಪನೂ ಹೀಟ್ ಇರುತ್ತೆ, ಸ್ವಲ್ಪ ಕಹಿ ಇರುತ್ತೆ. ಸ್ವೀಟ್ ಬೇಕಂದರೆ ನೀವು ಹಾಕ್ಕೊಂಡು ಮಕ್ಕಳಿಗೆ ಕುಡಿಸಿ, ಚೆನ್ನಾಗಿರುತ್ತೆ. ಕೆಮ್ಮು ಕಡಿಮೆ ಆದರೆ ಕಮೆಂಟ್ ಮಾಡಿ ನನಗೆ.